ಏನಂದರೆ ಈಗ ನಿಮಗೆ ಆಟ ಆಡ್ತಾ ಮುಂದೆ ಬಿದ್ದಿರ್ಬೋದು, ಏಟ್ ಇಲ್ಲ ಆಗಿರುತ್ತೆ, ಬಟ್ ಅದು ಫೋರ್ಸು ಇಲ್ಲಿ ಕಿವಿ ಹತ್ರ ಈ ಜಾಯಿಂಟ್ಸಿಗೆ ಟ್ರಾನ್ಸ್ಮಿಟ್ ಆಗಿರುತ್ತೆ ಆ ಕಂಡೀಷನ್ಗಳಲ್ಲಿ. ಇನ್ನು ಕೆಲವರಿಗೆ ನೈಟ್ ಗ್ರೈಂಡಿಂಗ್ ಇರುತ್ತೆ, ತುಂಬ ಸ್ಟ್ರೆಸ್ ಇರ್ತಾರೆ, ಅವರು ಎಲ್ಲರಿಗೂ ಸಿಂಪ್ಟಮ್ ಬರೋ ಚಾನ್ಸಸ್ ಇರುತ್ತೆ. ಮೋಸ್ಟ್ ಕಾಮನ್ ಕಂಪ್ಲೇಂಟ್ಸ್ ನಮ್ಮ ಹತ್ರ ಬರುವಾಗ, ಮೇಡಮ್ ಇಲ್ಲಿ ಕ್ಲಿಕ್ ಸೌಂಡ್ ಬರ್ತಾಯಿತ್ತು, ಒಂದು ಸ್ವಲ್ಪ ದಿನ ಆದಮೇಲೆ ಮೂವ್ಮೆಂಟ್ ಕಡಿಮೆ ಆಗ್ತಾ ಹೋಯಿತು, ಅದಾದಮೇಲೆ ಇವಾಗ ಸಾಫ್ಟ್ ಇಡ್ಲಿ ಕೂಡ ತಿನ್ನೋಕ್ಕೆ ಪೇನ್ ಬರುತ್ತೆ. ದಿಸ್ ಈಸ್ ದ ಮೋಸ್ಟ್ ಕಾಮನ್ ಕಂಪ್ಲೇಂಟ್. ಸೆಕೆಂಡ್ ಕಂಪ್ಲೇಂಟ್ ಈಸ್ ಇಯರ್ ಪೇನ್. ದೇ ವುಡ್ ಹ್ಯಾವ್ ಗಾನ್ ಟು ನ್ಯೂರಾಲಜಿಸ್ಟ್ ಹತ್ರ ಹೋಗಿರ್ತಾರೆ, ENT ಹತ್ರ ಹೋಗಿರ್ತಾರೆ, ಬಟ್ ಇಯರಲ್ಲಿ ಕೆಲವರಿಗೆ ಇಚ್ಚಿಂಗ್ ಥರ ಕಾಣಿಸುತ್ತೆ, ಕೆಲವ್ರಿಗೆ ನೋವು ಅನಿಸುತ್ತೆ, ಇನ್ನು ಕೆಲವರಿಗೆ ಯಾವಾಗಲೂ ರಿಂಗಿಂಗ್ ಅನ್ನೋದು ಬರುತ್ತೆ. ಅದು ಒನ್ ಆಫ್ ದ ಕಾಮನ್ ಕಂಪ್ಲೇಂಟ್. ನಮ್ಮ ಹತ್ರ ಬರುವಾಗ ಎಷ್ಟೊಂದು ಜನ 2 ವರ್ಷ 3 ವರ್ಷ ಬರೋ ಟ್ರೀಟ್ಮೆಂಟ್ಗಳು ಟೆಸ್ಟ್ಗಳು ಎಲ್ಲ ಟ್ರೈ ಮಾಡಾಗಿರುತ್ತೆ. ಸೊ ಇಯರ್ ಇನ್ಫೆಕ್ಷನ್ ಇಲ್ಲದೆ ಇರೋ ಪೇನು ನಾನ್ ಸ್ಪೆಸಿಫಿಕ್, ಅಂದರೆ ENT ಅವರು ಏನೂ ಇಲ್ಲ, ನಿಮ್ಗೆ ಏನಕ್ಕೆ ಬರ್ತಾ ಇದೆ ಗೊತ್ತಿಲ್ಲ ಅಂತ ಹೇಳಿದಾಗ ಇಟ್ಸ್ ಬೆಟರ್ ಟು ಗೆಟ್ ಅ ಡೆಂಟಿಸ್ಟ್ ಒಪಿನಿಯನ್. ಓಕೆ. ಆಮೇಲೆ ಹೆಡೇಕ್ಸ್, ಅನ್ಎಕ್ಸ್ಪ್ಲೇನೇಬಲ್ ಹೆಡೇಕ್ಸ್, ಮೈಗ್ರೇನ್ ಅಲ್ಲ, ಸ್ಪಾಂಡಿಲೋಸಿಸ್ ನಿಮ್ಗೆ ಡಿಟೆಕ್ಟ್ ಆಗಿಲ್ಲ ಅನ್ನೋದು, ವೇಗ್ ಪೇನು ಅಥವಾ ಒನ್ ಸೈಡೆಡ್ ಹೆಡ್ಏಕ್ ಕಂಟಿನ್ಯೂಸ್ಲಿ ವಿದೌಟ್ ಎನಿ ರೀಸನ್ ಬರ್ತಾ ಇದೆ, ಅಥವಾ ನೀವು ಮೂವ್ಮೆಂಟ್ ಮಾಡಿದಾಗ ನಿಮ್ಮದು ಪೇನ್ ಜಾಸ್ತಿ ಆಗ್ತಾ ಇದೆ ಅಂದರೆ ಯು ಶುಡ್ ವಿಸಿಟ್ TMJ ಸ್ಪೆಷಲಿಸ್ಟ್. ಓಕೆ. ಇಸ್ ಇಟ್ ಕ್ಯೂರಬಲ್ ಮ್ಯಾಮ್? ಡೆಫಿನೆಟ್ಲಿ. ಓಕೆ.